ಶ್ರೀ ದಬ್ಬಗುಳಿ ಬಸವೇಶ್ವರ ನೆಲದಲ್ಲಿ ಕಾವೇರಿ ಮಾತೆ ತುಂಬಿ ತುಳುಕಾಡ್ತಿದ್ದಾಳೆ, ಹರಿದು ಹೋಗ್ತಾ ಇದ್ದಾಳೆ ತಮಿಳುನಾಡಿಗೆ. ಆದರೆ ಇಲ್ಲಿ ಬರುವ ಭಕ್ತಾದಿಗಳು ಪ್ರತಿ ತಿಂಗಳು ಅಮಾವಾಸ್ಯೆಗೆ ಹೆಚ್ಚಿನ ಜನ ಬರ್ತಾಯಿದ್ರು ರುದ್ರಾಭಿಷೇಕಕ್ಕೆ. ಆದರೆ ದಯವಿಟ್ಟು ನೀರು ಕಮ್ಮಿ ಆಗೋ ತನಕ ಯಾರೂ ಈ ಪ್ರವೇಶಕ್ಕೆ ಬರಬೇಡಿ. ಬಂದರೂ ನೀರು ಹತ್ರ ದಯವಿಟ್ಟು ಯಾರೂ ಹೋಗಬೇಡಿ, ಯಾರಿಗೂ ತೊಂದರೆ ಆಗಬಾರ್ದು ಅಂತ ನಾವು ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ನೋಡಿ ನೀರು ಎಷ್ಟು ತುಂಬಿದೆ. ಮಹದೇಶ್ವರನ ಬೆಟ್ಟ ತುಂಬಿ, ಮಹದೇಶ್ವರನ ದೇವಾಲಯ ತುಂಬಿ ದಬ್ಬಗುಳಿ ತನಕನೂ ಇದೆ, ಮೆಟ್ಟಿಲು ತನಕನೂ ಇದೆ ನೀರು. ನೋಡಿ ನೀವೇ ನೋಡಿ ತಿಳಿದುಕೊಳ್ಳಿ, ಸರಿನಾ? ದಯವಿಟ್ಟು ಯಾರೂ ತೊಂದರೆ ಮಾಡ್ಕೋಬೇಡಿ. ನೀರು ಯಾಕಂದರೆ ಹೆಚ್ಚಿನ ಹರಿತಾ ಇರೋದ್ರಿಂದ ಒಂದು ಅನಾಹುತ ಆಗೋದನ್ನ ತಪ್ಪಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ವಿ. ಯಾರಿಗೂ ಅನಾಹುತ ಆಗಬಾರ್ದು, ಸರಿನಾ? ನಾವು ಬರ್ತಾಯಿದ್ದೋ ದಬ್ಬಗುಳಿಗೆ ಬಂದು ಬಸವೇಶ್ವರ ಸ್ವಾಮಿನ ದರ್ಶನ ಮಾಡಿ ಕಣ್ ತುಂಬಿ ಬರ್ತಾಯಿದ್ದೋ. ಆದರೆ ಈ ತಿಂಗಳು ಹೋಗೋದು ಸ್ವಲ್ಪ ಕಮ್ಮಿ ಇದೆ. ನೋಡೋಣ, ಇನ್ನೂ ನೀರು ಹೆಚ್ಚಿನ ಮಟ್ಟ ಬರೋ ಮೂಮೆಂಟ್ ಇದೆ. ಯಾರೂ ಹೋಗಿ ನೀರಲ್ಲಿ ಆಟ ಆಡೋದೇ ಆಗಲಿ, ಇದು ಮಾಡೋದೇ ಆಗಲಿ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ನೀವು ಆದಷ್ಟು ಕಂಟ್ರೋಲಲ್ಲಿರಿ. ಬರೋ ತಿಂಗ ದರ್ಶನ ಮಾಡೋರಂತೆ ಶ್ರೀ ದಬ್ಬಗುಳಿ ಬಸವೇಶ್ವರ ಸ್ವಾಮಿಯ ದೇವಾಲಯ. ನೋಡಿ ಮೆಟ್ಟಿಲು ತನಕಿದೆ ನೀರು, ಅಲ್ಲಿದೆಯಲ್ಲ ಮೆಟ್ಟಿಲು ತನಕಿದೆ ನೋಡಿ. ನೀರು ತುಂಬಿ ಮದನಾಡ್ತಾ ಇದೆ. ಕಾವೇರಿ ಮಾತೆ ತುಂಬಿ ತುಳುಕಾಡ್ತಾ ಇದ್ದಾಳೆ. ಇಲ್ಲ ಅನ್ನೋದೊಂದು ಕಾಲ, ತುಂಬಿ ತುಳುಕಾಡೋದೊಂದು ಕಾಲ. ಆದರೆ ಯಾರೂ ದಬ್ಬಗುಳಿ ಬಸವೇಶ್ವರ ಸ್ವಾಮಿ ಆಶೀರ್ವಾದ ಸದಾ ಎಲ್ಲರಿಗೂ ಇರ್ತದೆ. ಆದರೆ ನೀವು ಯಾರೂ ಹೋಗಿ ಅಲ್ಲಿ ತೊಂದರೆ ಮಾಡ್ಕೊಬೇಡಿ. ಏಕೆಂದರೆ ಹೊಳೆ ತುಂಬ ಹೆಚ್ಚು ಕಮ್ಮಿ ದಬ್ಬಗುಳಿ ಬಸವೇಶ್ವರ ನೆಲಗಂಟೂ ಹರಿತಾ ಇದೆ. ಹೊಳೆ ಇರೋದೆಲ್ಲಿ, ದಬ್ಬಗುಳಿ ಬಸವೇಶ್ವರ ಸ್ವಾಮಿ ಇರೋದೆಲ್ಲಿ, ಅಲ್ಲಿ ತನಕ ತುಂಬಿ ಮದನಾಡ್ತಾ ಇದ್ದಾರೆ. ದಯವಿಟ್ಟು ಯಾರೂ ಹೋಗಬೇಡಿ. ದಬ್ಬಗುಳಿ ಬಸವೇಶ್ವರನ ಇಲ್ಲೇ ತೋರಿಸ್ತೀವಿ, ನೋಡ್ಕೊಂಡು ಕಣ್ ತುಂಬ್ಕೊಳ್ಳಿ. ಆದರೆ ಹೆಚ್ಚಿನ ಜನಸಂಖ್ಯೆ ಬಂದು ಸಣ್ಣ ಮಕ್ಕಳುಗಳು ಕರ್ಕೊಂಡು ಬಂದು ಅಲ್ಲಿ ಅನಾಹುತ ಮಾಡ್ಕೊಬೇಡಿ. ಶ್ರೀ ದಬ್ಬಗುಳಿ ಬಸವೇಶ್ವರ ಸ್ವಾಮಿ ನೋಡಿ, ಕಣ್ ತುಂಬ್ಕೊಳ್ಳಿ. ಅಣ್ಣಪ್ಪನ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ. ಶ್ರೀ ದಬ್ಬಗುಳಿ ಬಸವೇಶ್ವರ ಸ್ವಾಮಿ. ಆದರೆ ಯಾರೂ ಹೊಳೆ ಹತ್ರ ದಯವಿಟ್ಟು ಮಕ್ಕಳು ಆಗಲಿ ನೀವೇ ಆಗಲಿ ಯಾರೂ ಹೋಗಬೇಡಿ. ಒಂದು ಅನಾಹುತ ಮಾಡ್ಕೊಬೇಡಿ. ಯಾಕೆ ಅಂದರೆ ಹೆಚ್ಚಿನ ನೀರು ಬರ್ತಾಯಿದೆ. ಯಾವಾಗ ಹೊತ್ಕೊಂಡು ಹೋಗುತ್ತೆ ಅಂತ ಗೊತ್ತಿರಲ್ಲ. ನಮಗೆ ಗೊತ್ತಿರಲ್ಲ ಯಾವಾಗ ಹೊತ್ಕೊಂಡು ಹೋಗುತ್ತೆ ಅಂತ. ನಾವು ಆಸೆಗೆ ಹುಮ್ಮಸ್ಸಲ್ಲಿ ಅಲ್ಲಿರ್ತೀವಿ. ಯಾವಾಗ ಹೊತ್ಕೊಂಡು ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ. ಮಿಸ್ ಆಗಿ ಹೊತ್ಕೊಂಡು ಹೋದರೆ ಸಿಕ್ಕಲ್ಲ.